ಸಂಸಾರಕ್ಕೆ ಅಟ್ಯಾಚ್ಮೆಂಟ್ ಆಗುವುದು, ಸಂಸಾರಕ್ಕೆ ಹಿಡ್ಕೊಳ್ಳೋದಕ್ಕೆ ಉಪಾಧಿ ಅಂತ ಕರೀತಾರೆ. ಉಪಾಧಿಯನ್ನ ರಹಿತ ಮಾಡಿಕೊಳ್ಳುವುದಕ್ಕೆ ನಿರುಪಾಧಿ ಅಂತ ಕರೀತಾರೆ. ಈ ನಿರುಪಾದೇಶ್ವರ ಪುರಾಣ ನೀವು ಇಟ್ಟಿರೋದನ್ನು ಬಳಕ ನೀವಿಲ್ಲಿ ಜಗ್ಗಿದ್ರೂ ಬರಲಿಲ್ಲ ಅಂದ್ರೆ ಅದಕ್ಕೆ ನಿರುಪಾಧಿ ಅಂತ ಕರೀತಾರೆ. ನಿಮ್ಗೆಲ್ಲ ನಿರುಪಾಧಿ ಬಂದದಂತ ಇದರ ಅರ್ಥ ವೈರಾಗ್ಯ ಅಂತಾರೆ. ಜಯನ ಪಾರ್ವತಿ ಹರ ಹರ ಮಹಾದೇವ ಪರಮೇಶ್ವರ ಮಹಾರಾಜ್ಗೆ ಜೈ ಅಂತಿರಲಿಲ್ಲ, ಜೈ ಅಂದ ಎಲ್ಲರೂ ಜೈ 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 ಅನ್ನ ಕಟ್ಟಿದ್ರು. ಅವಾಗ ಬಹಳ ಮಂದಿ ಶಿವನ ಜೈಕಾರ ಹೊಡಿದಾಗ ಒಬ್ಬ ಮೂಕಿದ್ದಾನೆ, ಅವ ಏನಂತಿದ್ದಂದ್ರ ಎಲ್ಲರೂ ಜೈ ಅನ್ನಾಗ ಅವ ಏನಂತಿದ್ದ ಬರೇ ಹುಯಿ ಹುಯಿ ಅಂತಿದ್ದ, ಬರೇ ಹುಯಿ ಅಂತಿದ್ದ. ಪಾರ್ವತಿ ಅಂದು ನೀ ಏನ್ ತಪ್ಪು ಮಾಡಿ ಪರಮೇಶ್ವರ ಅಂದ, ಯಾಕಂದ ಎಲ್ಲರಿಗೆ ಮಾತು ಕೊಟ್ಟು ಜೈಕಾರ ಹೊಡೆಯಕ ಅವಾಗ ಮೂಕನು ಮಾಡಿಯಲ್ಲ ಅವಾಗ ಮಾತು ಕೊಡು ಬಂದಲ್ಲ ಅಂದು ಪರಮೇಶ್ವರ ಪಾರ್ವತಿ ಅಂತ. ಹೆಣ್ಮಗಳು ಏನು ಆರ್ಡರ್ ಮಾಡ್ತಾರ ಪತಿದೇವ್ ಕೇಳಲೇಬೇಕು. ಶಾಲೆಯ ಯಾರು ಇರ್ತಾರ ಅಂದ್ರೆ ಹೆಣ್ಮಕ್ಳ ಕೈ ಇರ್ತದೆ, ಶಾಲೆ ಹಾಕೊಂಡು ಹೋಗ್ಬಿಟ್ರೆ ಅಲ್ಲೇ ಕುಂದ್ರು ಬಾಕದೊಳಗ ತಪ್ಪಿ. ಅವಾಗ ಪಾರ್ವತಿ ಅಂತಾರ ಅವ್ನು ಮಾತಾಡಕ್ ಬರಲ್ಲ ದೊಡಿಬರು, ಅವನು ಜೈಕಾರ ಹೊಡಿತಾನೆ ನಿಂದು ನಮಗೂ ಹೊಡಿತಾನ ಪಾರ್ವತಿ ಪತಿ ಹರ ಹರ ಅಂತಾನ ಎಲ್ಲರು ಅಂತಾರ, ಅದಕ್ಕೆ ಅವನು ಅನಲ್ಲ ಮಾತು ಕೊಡಂತ ಪಾರ್ವತಿ ಅಂತಾಳ ಶಿವ ಅಂತಾಳ. ಅವರವರ ಕರ್ಮ ಅವ್ರ ಅನುಗುಣವಾಗಿ ಹಿಂದಿನ ಪುಣ್ಯವನ್ನು ಇಂದು ನೋಡಬೇಕಾಗ್ತದ, ಹಿಂದಿನ ಕರ್ಮವನ್ನು ಇಂದು ನೋಡಬೇಕಾಗ್ತದ, ಹಿಂದ ಮಾಡಿದ ಕರ್ಮವನ್ನು ಈಗ ಅನುಭವಿಸಕತ್ತಾನ, ನೀ ಅವನು ತಲೆ ಹಾಕೋಣ ಸುಮ್ಮಿಡು ಅಂತ ಗಂಡ ಪರಮೇಶ್ವರ ಪಾರ್ವತಿ ಹೇಳಿದ. ಹೆಣ್ಮಗಳು ಕೆಟ್ಟ ಹೊರಟಿರ್ತಾಳೆ ಅಂದದ್ದಾಗಲೇ ಇಲ್ಲ, ಮಾತು ಕೊಡು ಮಾತು ಕೊಡು ಮಾತು ಕೊಡು. ಪಾರ್ವತಿ ಕೇಳಿಲ್ಲ ಮಾತು ಕೊಡು ಅಂದ, ಅವಾಗ ಪರಮೇಶ್ವರನ ಕೈವಾಗಿ ಏನಿರ್ತದೆ ಕಮಂಡಲ ಇರುತ್ತೆ, ಆ ಕಮಂಡಲ ನೀರನ್ನ ತಗೊಂಡು ಅವನ ಮ್ಯಾಗ ಸೆಂಬಿಡಿಸಿದ. ಸೆಂಬಿಡಿಸಿದ ಕೂಡಲೇ ಅವ ಏನಂದ, ಅವನ ಮ್ಯಾಗ ಮ್ಯಾಗ ಬಿತ್ತುವಲ್ಲ ಅವ ಮಾತು ಬಂದ್ಬಿಟ್ಟು ಎಲ್ಲರೂ ಜಯಮ ಪಾರ್ವತಿ ಹರ ಹರ ಅನ್ನುವಾಗ ಅವ ಏನಂದ, ಯಾವ್ಯಾವ ಬದ್ಮಾಸ ನನಗೆ ನೀರು ಸಿಡಿಸಿದ್ನಲ್ಲ ಅಂದವ, ಯಾವ್ಯಾವ ಬದ್ಮಾಸ ನನಗೆ ನೀರು ಕಿನ್ನರ ಅಂದವ. ಅವಾಗ ಪರಮೇಶ್ವರಂದ ಅವನು ಕಡೆದು ಬದ್ಮಾಸ ಅಂತ ಬೇಯಿಸ್ಕೊಳ್ಬೋದು ನನ್ನ ಹೆಣಿಮರ, ಅದಕ್ಕೆ ಅವ ಮಾತು ಕೊಟ್ಟಿಲ್ಲ ನನ್ನ ಅಂದ. ನಿಮ್ಮೆಲ್ಲರಿಗೆ ಮಾತು ಕೊಟ್ಟಾನಂದ್ರೆ ನಿಮ್ಮೆಲ್ಲ ಗುಣಗಳನ್ನ ಸದ್ಗುಣಗಳನ್ನ ಈ ಪುಣ್ಯ ಮಾಡಿದ್ದರಿಂದ ಯಾರು ಮೂಕಾಗಿದ ನೀವೆಲ್ಲ ಮಾತಾಡಕತ್ತೀರಿ, ಆ ದೇವರ ಕೃಪ ಆಗ್ಯದ, ಸಾಂಬ ಪ್ರಭುವಿನ ಆಶೀರ್ವಾದ ಆಗ್ಯದ. ಅದಕ್ಕೆ ಹೇಳ್ತಾ ಇದ್ದಾರೆ ಕಾಗಿಯ ಗುಣ ಕೋಳಿಯ ಗುಣ ಹೇಳ್ತಾರೆ. ಕಾಗಿ ಒಂದಗುಳು ಕಂಡಡೆ ಕೂಗಿ ಕರೆಯಿತು ತನ್ನ ಬಳಗದಲ್ಲವ. ಕಾಗಿ ಬಹಳ ಸುಮಾರಂತೀರಿ, ಬಹಳ ಕೆಟ್ಟದ್ದಂತೀರಲ್ಲ, ಯಾವ ನಿಮ್ಮ ಮನೆಯ ತುತ್ತನ್ನ ಒಂದು ಅದಕ್ಕೊಂದು ಅಗಳ ಅನ್ನ ಹಾಕಿದ್ರ ಆ ಅಗಳ ಅನ್ನ ತಗೊಂಡು ಹೋಗಿ ತನ್ನ ಬಳಗವೆಲ್ಲ ಕುಲವೆಲ್ಲವನ್ನ ಕರೆದು ಅವಕ್ಕೆಲ್ಲ ಹಂಚಿ ತಿನ್ನುವಂತ ಗುಣ ಆ ಕಾಗಿಗೆ ಬಂದದಂದ್ರ ಆ ಗುಣ ಯಾವಾಗ ಮನುಷ್ಯಗೆ ಬರುತ್ತದ ಅವ ಮಾನವೀಯ ಮೌಲ್ಯವನ್ನ ಪಡ್ಕೊಂಡಂಗ. ಕಾಗಿ ಸುಮಾರು ಅಲ್ಲ, ಕಾಗಿಯ ಗುಣವನ್ನ ಕಲ್ತಬೇಕಾಗ್ಯದ, ಅದು ಕೊಟ್ಟ ತಿಂತದಲ್ಲ ಆ ಕೊಟ್ಟ ತಿನ್ನುವ ಗುಣ ಯಾವಾಗ ಬರುತ್ತದ ಅವಾಗ ನಿಜ ಮಾನವಾಗ್ತಾನವ. ತಾನು ಸ್ವಾರ್ಥ ಆಗಿದ್ದಂದ್ರ ಮಾನವ ಆಗುವುದಿಲ್ಲ, ದ್ವೀಪಾದ ಪಶು ಸಮಾನ ಅಂತ ಕರೀತಾರ. ಕೋಳಿ ಒಂದು ಕಾಲ ಕಂಡಡೆ ಕೂಗಿ ಕರೆಯುವುದು ತನ್ನ ಬಳಗವೆಲ್ಲ, ಅಲ್ಲಿ ಕುಲವನ್ನ ಕರೀತದ ಇದು ಬಳಗವನ್ನ ಕರೀತದ. ಕೋಳಿಗೆ ಮರಿ ಬಾರದವ, ಒಂದಲ್ಲ ನಾಲ್ಕಲ್ಲ ಹತ್ತಲ್ಲ ಇಪ್ಪತ್ತೆಂಟು ಮರಿ ಅದವ, ಇಪ್ಪತ್ತೆಂಟು ಮರಿಗಳನ್ನು ಹಡೆದದ ಕೋಳಿ. ಆದರೆ ಒಂದು ತಿಕ್ಕಿ ಒಳಗಿದ್ದಿರತಕ್ಕಂತಹ ಕಾಲನ್ನ ತಗೊಂಡು ಆ ಕಾಲನ್ನ ತಗೊಂಡು ಕುಕ್ಕಿ ಅದು ಒದರಿ ತನ್ನ ಮರಿಗಳಿಗೆ ಹಂಚಿ ತಿನ್ನುವ ಗುಣ ಇರ್ತದಲ್ಲ ಆ ಕೋಳಿಯ ಗುಣ ಯಾವಾಗ ಬರ್ತದ ಅವಾಗ ನಿಜ ಮನುಷ್ಯನಾಗ್ತಾನೆ. ಅಲ್ಲಿ ಮಠ ಇಲ್ಲ, ಅದು ಬರಲಿಲ್ಲ ಅಂದ್ರೆ ಕಾಗೆ ಕೋಳಿಯಿಂದ ಕರಕಷ್ಟ ಕಾಣ ಕಲಿದೇವನ ದೇವ. ಈ ಕಾಗೆ ಕೋಳಿಯಿಂದ ಭಿನ್ನವಾಗಿರಬಾರದು, ಮಾನವ ಮನುಷ್ಯವಾಗಿರ್ಬೇಕಂದ್ರ ಹಂಚಿ ತಿನ್ನುವ ಗುಣ ಯಾವಾಗ ಬರ್ತದ ಅವಾಗ ಮನುಷ್ಯನಾಗ್ತಾ ಇದ್ದಾನೆ. ಅವಾಗ ಧರ್ಮಾಚಾರ ಇರಬೇಕು ಮನುಷ್ಯನಲ್ಲಿ, ಧರ್ಮ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಹೇಮರೆಡ್ಡಿ ಮಲ್ಲಮ್ಮ ಅಂತ ಆಗಿ ಹೋದ್ವಿ, ಆಗಿನ ಕಾಲದೊಳಗೆ ಪಾತಾಳ ಗಂಗಿಗೆ ಎಲ್ಲಕ್ಕೆ ಪ್ರಾಂತ್ಯ ಇರಲಿಲ್ಲ ಹದಿನೈದನೇ ಶತಮಾನದಲ್ಲಿ 700 ವರ್ಷದಿಂದ. ಅವಾಗ ಮಲ್ಲಿಕಾರ್ಜುನ ಹೇಳಿದ ಪಾತಾಳ ಗಂಗಿಗೆ ಪ್ರಾಂತ್ಯ ಕಟ್ಟಿಸ್ ಅಂತ ಹೇಳಿದ.
ಆ ಹೆಂಡಿಗೆ ಗುರುವಿನ ಪಾದಕ್ಕೆ ಹೊಡೆದ್ರ ಅದು ಹೆಂಡೆಲ್ಲ ಬಂಗಾರವಾಗಿ ಬಿಡಿತು. ಮಲ್ಲಮ್ಮನ ಪಾದಕ್ಕೆ ಹೊಡೆದು ಜಂಗಮಂತು ಆ ಬಂಗಾರದ ಕುಳ್ಳಿನಿಂದ ಆ ಪಾಪಿ ಯಾರ ಪಾರ್ಟಿ ಕಟ್ಸ್ಯಾರಂದ್ರ ದೇವಳ್ಳಿ ಮಲ್ಲಮ್ಮ ಪಾರ್ಟಿ ಎಲ್ಲ ಕಟ್ಸ್ಯಾರಂದ್ರೆ 15ನೇ ಶತಮಾನದಲ್ಲಿ 700 ವರ್ಷದಿಂದ ಅದು ಪರೋಪಕಾರವನ್ನ ಮಾಡ್ಯಾರ ಹೆಣ್ಮಗಳು ಪರೋಪಕಾರ. ಅದಕ್ಕೆ ಪರೋಪಕಾರಾಯ ಪುಣ್ಯಾಯ ಬಲಂತಿ ರುಕ್ಕಾಹ ಗಿಡ ಹಣ್ಣನ್ನ ಕೊಡ್ತಾರ ಪರೋಪಕಾರಾಯ ಬಲಂತಿ ನದ್ಯಹ ನದಿಗಳು ನೀರನ್ನ ಕೊಡ್ತಾವ ಸಾಗರ ನೀರನ್ನ ಕೊಡ್ತದ ಪರೋಪಕಾರಾಯ ದುಹಂತಿ ಗಾಮಹ ಆಕಳ ಹಾಲನ್ನ ಕೊಡ್ತದ ಆಕಳ ಹಾಲು ಕೊಡ್ತದ ನದಿ ನೀರು ಕೊಡ್ತದ ಗಿಡ ಹಣ್ಣು ಕೊಡ್ತದ. ಮನುಷ್ಯ ಏನ್ ಮಾಡ್ತಾನಂದ್ರ ಮನುಷ್ಯ ಏನ್ ಮಾಡ್ತಾನಂದ್ರ ಸ್ವಾರ್ಥಕ್ಕಾಗಿ ಬಾಳ್ದು ಬಿಟ್ಟು ಪರೋಪಕಾರಿಯಾಗಿ ಯಾವಾಗ ಆಗಿರ್ತಾನ ದಾನ ಧರ್ಮ ಪುಣ್ಯವನ್ನ ಯಾವಾಗ ಮಾಡ್ತಾನ ಅವಾಗ ಪರಮಾತ್ಮನ ಅಕೌಂಟಿನೊಳಗೆ ಮನುಷ್ಯ ಉಳಿತಾನ ಪರಮಾತ್ಮನ ಅಕೌಂಟಿನೊಳಗೆ. ಅಂತ ಕೆಲಸ ಎಲ್ಲಿ ನಡೀತದಂದ್ರ ಇದು ತಾಳಿಕುಟ್ಟಿಯ ಸಾಂಬ ಪ್ರಭುವಿನ ಪುರಾಣದೊಳಗೆ ನೀವೆಲ್ಲ ದಾನಿಗಳಿದ್ದೀರಿ ನೀವೆಲ್ಲ ಧರ್ಮವಂತರದಿರಿ ಅಂತ ತಿಳ್ಕೊಬೇಕಾಗಿ ಈ ಪುಣ್ಯ ಕಾರ್ಯ. ಅದಕ್ಕೆ ಹೇಳ್ತಾರ ಬಿರು ಪುಣ್ಯ ಒಲೆ ಮಾಡು ಬಿರು ಪುಣ್ಯ ಒಲೆ ಮಾಡು ಹಡ ಹರ ನಡಿದವರು ಹಿಡಿದವರು ಶಾಂತರನ ನಾಡು. ಎಲ್ಲಿ ಶಾಂತರು ಇರ್ತಾರಂದ್ರೆ ಶರಣರು ಇರ್ತಾರೆ ಎಲ್ಲಿ ಸದ್ಭಕ್ತರು ಇರ್ತಾರ ಎಲ್ಲಿ ಶಿವಯೋಗಿಗಳು ಇರ್ತಾರ ಅಲ್ಲಿ ಹೋಗಿ ನುಡಿಗಳನ್ನ ಕೇಳಿದ್ರೆ ಅಲ್ಲಿ ಸದ್ಗುಣಗಳು ಪ್ರಾಪ್ತಿ ಆಗ್ತವ. ಅಂತ ಅವಕಾಶ ಇದು ತಾಳಿಕೋಟಿ ಗ್ರಾಮದೊಳಗ ಇದು ಸದಯೋಗ ಅವಕಾಶ ಇದು ಪುರಾಣ ಕೇಳುವಂತ ಅವಕಾಶ ನಿಮ್ಮೆಲ್ಲರಿಗೆ ದೊರಕಿ ಬಂದಿದೆ. ಇದರ ಅವಕಾಶವನ್ನು ಮಾಡ್ಕೋಬೇಕಾಗ್ಯದ ಅವಕಾಶವನ್ನ ಕಲ್ಪಿಸಬೇಕಾಗ್ಯದ. ತಾಳಿ ಕಟ್ಟುದು ನಡೆದಿತ್ತು ತಾಳಿ ಕಟ್ಟುದು ಬೂದೋಳಿ ಸಮಯದವರೆಂದ್ರೆ ಸಾಯಂಕಾಲ ಸಾಯಂಕಾಲ ತಾಳಿ ಕಟ್ಟ ಕಟ್ಟಿದ್ದ ಹೆಂಡತಿಗೆ ಗಂಡ ಅವಾಗ ಕಟ್ಟ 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 ಅನ್ನೋರಾಗ ಅವಸರದಾಗ ಹೊತ್ತು ಒಳಗ ಕಟ್ಟಿರ್ತಾರ ಹತ್ತಿಗೆ ತಾಳಿ ಕಟ್ಟಿಬಿಟ್ಟ ಗಂಡು ಹೆಂಡತಿಗೆ ತಾಳಿ ಕಟ್ಟಿಲ್ಲ ಹತ್ತಿಗೆ ಕಟ್ಟಿದ. ಅವಾಗ ಅತ್ತಿ ಏನು ಮಾಡಿದ್ರು ಅಂದ್ರೆ ಮುಂದೆ ನಿಂತಿದ್ದಳೆ ಬೆನ್ನಿಗೆ ದಪ್ಪನ ಒದ್ದು ಬಿಟ್ಟಳೆ. ಅವಾಗ ಅಳೆ ಅಂದ ನನಗ್ಯಾಕೆ ಬದ್ದಿ ಅಂದವ ಹೆಂಡತಿ ಕೇಳಿದ್ ಯಾಕೆ ಬದ್ರಿ ನನ್ನ ಹೆಂಡತಿಗೆ ಅಂತ ತಾಯಿ ಕೇಳ್ತಾಳ ಅವ ಏನ್ ಮಾಡ್ಯಾನ ಕೇಳಂದ ಏನ್ ಮಾಡ್ಯಾನ ಅಂದ್ರೆ ಈಗ ಆರಾಮಿಲ್ಲ ಅನ್ನುವಾಗ ಕತ್ತಿ ರಕ್ತ ಹಾಕಿನಿ ಅದಕ್ಕೆ ನಾನು ಒಲಿತಾಳಂದೆ. ಅದಕ್ಕೆ ಮನುಷ್ಯ ಏನಾಗಬಾರ್ದು ಅಂದ್ರೆ ಕತ್ತಿ ಆಗಬಾರ್ದು ಮನುಷ್ಯ ಏನಾಗಬಾರ್ದು ಅಂದ್ರೆ ಕುದುರೆ ಆಗಬಾರ್ದು ಮನುಷ್ಯ ಏನಾಗ್ಬೇಕಂದ್ರ ಶರಣನಾಗ್ಬೇಕಾಗ್ತದ ಸದ್ಭಕ್ತನಾಗ್ತದ ಸದ್ಭಕ್ತನಾಗ್ತದ ಮಹಾಮಾನವನಾಗ್ಬೇಕಾಗ್ತದ. ಇದಕ್ಕೆ ಮಾನವ ಮೌಲ್ಯಗಳನ್ನ ಯಾವಾಗ ಪ್ರಾಪ್ತಿ ಆಗ್ತದ ಅವಾಗ ಸದ್ಗುಣವಂತ ಕರೀತಾರ. ಇಂಥ ಸದ್ಗುಣವಂತ ಸದ್ಭಾವಿಗಳು ಇಲ್ಲಿ ತಾಲೂಕು ಕಾಸ್ಕಟೇಶ್ವರ ಜಾತ್ರೆ ಪುರಾಣ ಮತ್ತು ಸಾಂಬ ಪ್ರಭುವಿನ ಜಾತ್ರೆ ಪುರಾಣ ಇಂಥ ಕಾರ್ಯಕ್ರಮ ಪ್ರತಿವರ್ಷ ಇಲ್ಲಿ ನಡೀತಾ ಇದ್ದಾವೆ. ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕುರಿತರಾಗ್ತಾ ಇದ್ದೀರಿ. ತಮ್ಮೆಲ್ಲರಿಗೆ ಸಾಂಬ ಪ್ರಭುವಿನ ಶರಣರ ಕೃಪಾ ಆಶೀರ್ವಾದ ತಮ್ಮೆಲ್ಲರಿಗೆ ಆಗಲಿ ತಿಳ್ಕೊಂಡು ಹರಿಸಿ.